Halo, halo. उत्तिष्ठ नरशार्दूल कर्तव्यं दैवमार्गिकम् उत्तिष्ठोत्तिष्ठ गोविन्द उत्तिष्ठ गरुडध्वज उत्तिष्ठ कमलाकान्त त्रैलोक्यं എന്നൊടയന ആടുവേ ബീളിതൊടെ എന്നൊടയന ബേടുവേ ಬಡತನ ಮಾವಿನೈಸುವೆ ಒಡೆಯ ಒಡಲ ತೋರಿ ಎನ್ನ ಬಡತನ ಮಾವಿನೈಸುವೆ ಒಡೆಯ ಮಹಾದಾನಿ ಕೂಡಲ ಸಂಗಮ ಒಡೆಯ ಮಹಾದಾನಿ ಕೂಡಲ ಸಂಗಮ ದೇವನಿಗೆ ಶರದೊಡ್ಡಿ ಬೇಡುವೆ ಶರದೊಡ್ಡಿ ಬೇಡುವೆ ಹಾಡಿದೊಡೆ ಎನ್ನೊಡೆಯನ ಹಾಡುವೆ ಬೀಡಿದೊಡೆ ಎನ್ನೊಡೆಯನ ಬೇಡುವೆ ಹಾಡುವೆ ಬೇಡುವೆ ಹಾಡುವೆ ಬೇಡುವೆ ದೇವ
ಜಗದ್ರಕ್ಷಕ ಜಗಜ್ಯೋತಿ ಬಸವೇಶ್ವರ ವೀರಶೈವ ಧರ್ಮ ಸ್ಥಾಪಿಸಿದ ಮಹಾಮಹಿಮ ನೀನಲ್ಲವೇ? ನಿನಗೆ ನನ್ನ ಅನಂತನಂತ ನಮಸ್ಕಾರಗಳು. ದೇವ, ನನ್ನ ಬಾಳಿನಲ್ಲಿ ಎಷ್ಟೇ ಕಷ್ಟ ನಷ್ಟಗಳು ಬಂದರೂ ಅದನ್ನು ಕಾಪಾಡುವ ಭಾರ ನಿನ್ನನ್ನೇ ಕೂಡಿದೆಯಪ್ಪ, ನಿನ್ನನ್ನೇ ಕೂಡಿದೆ. ಚಿಕ್ಕಂದಿನಲ್ಲಿ ತಂದೆ ತಾಯಿಯನ್ನು ಕಳೆದುಕೊಂಡು ತಬ್ಬಲಿಯಾಗಿದ್ದ ನನ್ನನ್ನು ನನ್ನ ಹಿರಿಯಣ್ಣ ನನ್ನನ್ನು ಮಕ್ಕಳಿಗಿಂತ ಹೆಚ್ಚಾಗಿ ಜೋಪಾನ ಮಾಡಿದ್ದಾನೆ. ನನ್ನ ಹಿರಿಯಣ್ಣನಿಗೆ ಯಾವ ದುರ್ಬುದ್ಧಿ ಬಾರದಂತೆ ಕಾಪಾಡಿಕೊಂಡು ಹೋಗುವ ಭಾರ ನಿನ್ನದಪ್ಪ, ನಿನ್ನದು. ಆದ್ರೆ ನನ್ನ ಬಾಯಿನಲ್ಲಿ ವಿಷ ಸರ್ಪಗಳು ಎಷ್ಟೇ ವಿಷ ಬಿಡಲು ಪ್ರಯತ್ನ ಪಡಿಸಲು ಅದನ್ನು ಹೋಗಲಾಡಿಸುವ ಹೊಣೆ ನಿನ್ನದಪ್ಪ, ನಿನ್ನದು. ತಂದೆ ಬಸವೇಶ್ವರ, ಆದಷ್ಟು ಬೇಗ ನಮ್ಮಣ್ಣನಿಗೆ ಮದುವೆಯಾಗಿ ಈ ಮನೆಗೆ ಹೆತ್ತ ತಾಯಿಯಿಂದ ನೋಡಿಕೊಳ್ಳುವ ಹೆತ್ತ ಅತ್ತಿಗೆ ಬರಲಿ ಅಂತ ನೋಡಿಕೊಂಡು ಹೋಗುವ ಭಾರ ನಿನ್ನದಪ್ಪ, ನಿನ್ನದು. ತಂಗಿ, ಹಿಂದೇಕಮ್ಮ ದೇವರ ಪೂಜೆ? ಇವತ್ತು ಯಾವ ವಾರ? ಯಾಕಣ್ಣ ಹೀಗೆ ಮಾತಾಡ್ತೀಯ? ಇವತ್ತು ಸೋಮವಾರ ಅಲ್ಲೇ? ದಯಾಮಯ ಭಕ್ತ ರಕ್ಷಕ ಮಹಾಮಹಿಮ ಬಸವಣ್ಣನವರ ಪೂಜೆ ದಿನವಲ್ಲವೇ? ಬಾಣ, ನಿನಗೂ ಬೇಗ ಮದುವೆ ಆಗಲಿ ಅಂತ ಅಕ್ಷತೆ ಹಾಕಿ ಪ್ರಸಾದ ಕೊಡ್ತೀನಿ. ಕೊಡು ತಂಗಿ. ನಿನ್ನ ಹಣೆಯಲ್ಲಿ ಮುತ್ತೈದು ಸೋಬು ಕುಂಕುಮ ಇಲ್ಲದಿರುವುದನ್ನು ಕಂಡು ನನ್ನ ಎದೆಗೆ ಸಿಡಿಲು ಬಡಿದಂತಾಯಿತಮ್ಮ, ಸಿಡಿಲು ಬಡಿದಂತಾಯಿತು. ನಿನ್ನ ವಾರಿಗೆ ಗೆಳತಿಯರು ತನ್ನ ನೆಚ್ಚಿನ ನಲ್ಲನೊಡನೆ ಸಂಸಾರ ಹೂಡಿರುವುದನ್ನು ಕಂಡು ನನಗೆ ತುಂಬಾ ವ್ಯಥೆಯಾಯಿತಮ್ಮ. ನೀನು ಚಿಕ್ಕವಳಿರುವಾಗಲೇ ನಿನ್ನ ತಾಯಿಯವರು ಅಕಾಲ ಮರಣಕ್ಕೆ ತುತ್ತಾದರು. ತಂದೆಯವರು ಕೂಡ ತಾಯಿಯವರ ನೆನಪಿನಲ್ಲಿ ಕೊರಗಿ ಕೊರಗಿ ಹಾಸಿಗೆ ಹಿಡಿದು ಮಾರನೇ ವರ್ಷವೇ ಶಿವನ ಸಾನ್ನಿಧ್ಯ ಸೇರಿದರು. ಅಲ್ಲಿಂದ ಇಲ್ಲಿಯವರೆಗೂ ನಿನ್ನ ತಮ್ಮ ಸೋಮಶೇಖರನನ್ನ ಬಹಳ ಕಷ್ಟಪಟ್ಟು ಜೋಪಾನ ಮಾಡುತ್ತಾ ಬಂದ. ನಾವಂತೂ ಬಗೆದರೆ ವಿಧಿಯೊಂದು ಬಗೆಯಿತಮ್ಮ, ನಮ್ಮ ಬಾಳಿನಲ್ಲಿ ವಿಧಿಯೊಂದು ಬಗೆ. ಯಾಕಣ್ಣ ಹೇಗೇನಾಯ್ತಣ್ಣ? ನನ್ನ ಅದೃಷ್ಟಕ್ಕೆ ನೀ ಯಾರೇನು ಮಾಡುವರಣ್ಣ, ಯಾರೇನು ಮಾಡುವರು? ಇನ್ನೇನಾಗಬೇಕಮ್ಮ, ಇನ್ನೇನಾಗಬೇಕು? ನಿನ್ನನ್ನು ಈ ಊರ ಅನಂತಪ್ಪನವರ ಮಗ ನಾಗರಾಜನಿಗೆ ಕೇಳಿತು. ನಮಗೂ ಒಬ್ಬಳೆ ತಂಗಿ, ಅವಳ ಬಾಳು ಬಂಗಾರವಾಗಲಿ ಎಂದು ಹರಸಿ ಬೆಂಗಳೂರಿನಲ್ಲಿರುವ ಬ್ಯಾಂಕ್ ಮ್ಯಾನೇಜರನಿಗೆ ದಾರಿ ಎರೆದು ಕೊಟ್ಟೆವು. ಆದರೆ ದೇವರ ದೃಷ್ಟಿಯಲ್ಲಿ ನಿನ್ನ ಸಂಸಾರ ಬೇಡವಾಗಿತ್ತೋ ಏನು? ನಿನ್ನ ಮಾಂಗಲ್ಯ ಸೂತ್ರವನ್ನೇ ಕಸಿದುಕೊಂಡಿದ್ದಮ್ಮ, ವಿಧಿ ಮಾಂಗಲ್ಯ ಸೂತ್ರವನ್ನೇ ಕಸಿದುಕೊಂಡಿತ್ತು. ಹೌದಣ್ಣ, ನಾನು ಮುತ್ತೈದೆಯಾಗಿರುವುದು ಆ ದೇವರಿಗೆ ಇಷ್ಟವಿಲ್ಲವೆಂದಾಗ ನೀನಾದ್ರೂ ಏನು ಮಾಡುವುದಣ್ಣ, ನೀನಾದ್ರೂ ಏನು ಮಾಡುವುದು? ಅದಕ್ಕೆ ಬಸವಣ್ಣನವರು ಹೇಳ್ತಾರೆ, ಬಾರದು ಬಪ್ಪದು ಬಪ್ಪದು ತಪ್ಪದು ಅಂತ. ನನ್ನ ಅದೃಷ್ಟಕ್ಕೆ ನೀನಾದ್ರೂ ಏನು ಮಾಡುವೆ ಅಣ್ಣ? ಅಣ್ಣ, ಆದಷ್ಟು ಬೇಗ ನಿನಗೆ ಮದುವೆ ಆಗ್ಲಿ, ಒಳ್ಳೆ ಕಡೆ ನೋಡಿ ಮದುವೆ ಮಾಡಿದ್ರೆ ಆಯ್ತಣ್ಣ. ಹೌದು ತಂಗಿ, ನೀನು ಹೇಳುವುದು ಸರಿ ಇದೆ. ಆದರೆ ಜನರು ಏನಂದಾಡಿಕೊಳ್ಳುತ್ತಾರೆ ಗೊತ್ತಿಲ್ಲ. ವಯಸ್ಸಿಗೆ ಬಂದ ತಂಗಿಯನ್ನು ಮನೆಯಲ್ಲಿಟ್ಟುಕೊಂಡು ತಾನು ಮದುವೆಯಾಗಿ ಹೆಂಡತಿಯ ಮೋಹ ಪಾಶದಲ್ಲಿ ಸಿಲುಕಿದ ಇವನಾವ ಬುದ್ಧಿವಂತನೆಂದು ಜನರು ಜರೆಯುತ್ತಾರಮ್ಮ. ಅದಕ್ಕಾಗಿ ನಿನ್ನ ಮರು ಮದುವೆ ಮಾಡುವವರೆಗೂ ನಾನು ಮದುವೆ ಆಗುವುದಿಲ್ಲಮ್ಮ, ಮದುವೆ ಆಗುವುದಿಲ್ಲ. ಹಾ ತಂಗಿ, ಈ ದಿನ ನಿನ್ನ ನಮ್ಮ ತಮ್ಮ ಚಿಕ್ಕಣ್ಣ ಸೋಮಶೇಖರ ಮೈಸೂರಿನಿಂದ MA ಪಾಸ್ ಮಾಡಿಕೊಂಡು ಬರುವನಿದ್ದಾನೆ. ಅವನು ಬರುವುದರೊಳಗಾಗಿ ನೀನು ಸಿಹಿ ಊಟದ ವ್ಯವಸ್ಥೆ ಮಾಡು ತಂಗಿ, ಸಿಹಿ ಊಟದ ವ್ಯವಸ್ಥೆ ಮಾಡು. ಅಣ್ಣ, ಇವತ್ತು ಸೋಮವಾರ ಅಲ್ವೇ? ಅದಕ್ಕೆ ಆಗಲೇ ಸೇರಿ ಮಾಡ್ತೀನಣ್ಣ. ಹೌದೇನಮ್ಮ?
ನೋಡು ತಂಗಿ, ಸೋಮು ಬಂದೇ ಬಿಟ್ಟ. ಏನು ಸೋಮು, ಹೋದ ಕೆಲಸ ಹಣ್ಣು ಕಾಯೋ? ಏನಣ್ಣ ನಿನ್ನ ಮಾತಿನ ಅರ್ಥ ಏನು? ಅದೇ ಅಣ್ಣ, ನಿನ್ನ ಪರೀಕ್ಷೆಯ ಫಲಿತಾಂಶ ಪಾಸ್ ಆಫ್ ಫೇಲ್ ಅಂತ ಕೇಳ್ತಾ ಇದ್ದಾನೆ. ತಂಗಿ ಹೇಳಿದಂತೆ ನಾನು MA ಫಸ್ಟ್ ಕ್ಲಾಸಿನಲ್ಲಿ ತೇರ್ಗಡೆ ಆಗಿ ಬಂದಿರೋಣ. ಅದಕ್ಕಾಗಿ ನಿನಗೆ ಸ್ವೀಟ್ ಹಂಚಿ ಆಶೀರ್ವಾದ ಪಡೆಯಲು ಬಂದಿರುವೆ. ತೆಗೆದುಕೊಳ್ಳಣ್ಣ ಸ್ವೀಟು. ತಂಗಿ ನೀನು ತೆಗೆದುಕೊಮ್ಮ ಸ್ವೀಟು. ಅಣ್ಣ, ಬರೀ ಸ್ವೀಟ್ ಹಚ್ಚಿದ್ರೆ ಏನಾಯ್ತಣ್ಣ? ನೀನು ಒಂದು ಒಳ್ಳೆ ನೌಕರಿ ಪಡೆದುಕೊಂಡು ದೊಡ್ಡ ಸಾಹೇಬನಾಗಿ ಅತ್ತಿಗೆ ನೀನು ಕಾರಿನಲ್ಲಿ ಬರುವಂತಾಗಬೇಕಣ್ಣ. ಅದೇ ಕಮ್ಮ, ಅಣ್ಣನ ಮದುವೆಯಾಗಿ ಅತ್ತಿಗೆ ಮನೆಗೆ ಬಂದು ಮಂಗಳ ಗೌರಿಯಂತೆ ಮುದ್ದಾದ ಮಕ್ಕಳನ್ನು ಹೆತ್ತ ನಂತರ ನನ್ನ ಮದುವೆ. ಹಾಗೆ ನಿನಗೊಂದು ಒಳ್ಳೆಯ ವರವನ್ನು ನೋಡಿ ನಿನ್ನ ಮರು ಮದುವೆ ಮಾಡುತ್ತೇವೆ. ಆಗ ನೀನೇ ಒಂದು ಒಳ್ಳೆ ಹೆಣ್ಣು ಹೆತ್ತು ಕೊಡಮ್ಮ, ಮಾಡಿಕೊಳ್ಳುತ್ತೇನೆ. ತಂಗಿ ಹೋಗಲಿ ಬಿಡು. ನಿನಗೊಂದು ಹೊಸ ಸೀರೆ ಹೂಬಳೆಗಳನ್ನು ತೆಗೆದುಕೊಂಡು ಬಂದಿರುವೆನು. ನೀನು ಉಟ್ಟುಕೊಂಡು ಹೋಗಿ ನಿನ್ನ ಗೆಳತಿಯರಿಗೆ ನಾನು ಪಾಸಾದ ಸುದ್ದಿಯನ್ನು ಹೇಳಿ ಅವರಿಗೆ ಸ್ವೀಟ್ ಹಂಚಿ ಬಾರಮ್ಮ, ಸ್ವೀಟ್ ಹಂಚಿ ಬಾ. ಅಣ್ಣ, ನಾನು ಕುಂಕುಮ ಹಚ್ಚುವಂತಿಲ್ಲ, ಬಳೆ ತೊಡುವಂತಿಲ್ಲ, ಹೊಸ ಸೀರೆ ಉಟ್ಟು ವಾರಿಗೆಯವರ ಜೊತೆ ಮಾತಾಡುವಂತಿಲ್ಲ ಅಣ್ಣ. ಮದುವೆಯಾದ ಮೊದಲೇ ದಿನವೇ ಗಂಡನನ್ನು ಬಲಿ ತೆಗೆದುಕೊಂಡ ಮಾರಿ ಅದೃಷ್ಟ ಹೀರಳೆಂದು ಈ ಜನ ನನಗೆ ಹೇಳಿಸುತ್ತಾರಣ್ಣ, ಹೇಳಿಸುತ್ತಾರೆ. ತಂಗಿ, ಜನರು ಏನು ಬೇಕೆಂದರೆ ಆಡಿಕೊಳ್ಳಲಿ, ಅದಕ್ಕೆ ನಾವು ಕಿವಿ ಕೊಡಬಾರದಮ್ಮ. ಸೋಮು, ನಿನಗೆ ಒಂದು ಒಳ್ಳೆಯ ನೌಕರಿ ಸಿಕ್ಕ ಮೇಲೆ ತಂಗಿಗೆ ಒಂದು ಒಳ್ಳೆಯ ವರ ನೋಡು. ನಾವಿಬ್ಬರು ಸೇರಿ ತಂಗಿಯ ಮದುವೆಯನ್ನು ಅದ್ದೂರಿಯಾಗಿ ಮಾಡಿ ಮುಗಿಸೋಣ. ಹೇಳಿದೆ ಅಣ್ಣ, ನೀನು ಅಣ್ಣನಷ್ಟೇ ಅಲ್ಲಣ್ಣ, ಸಾಕ್ಷಾತ್ ದೇವ ಮಾನವ. ದೇವರಂತಿರುವ ನಿನ್ನ ಆಶೀರ್ವಾದ ನನಗಿರಲಣ್ಣ. ನಾನು ನೌಕರಿ ಸೇರಿ ಎಂತಹ ಪ್ರಸಂಗ ಬಂದರೂ ತಂಗಿಯ ಮದುವೆ ಮಾಡೋಣ, ಆಯ್ತೆ? ಆಗ ನನ್ನ ತಂಗಿಗೆ ಒಂದು ಒಳ್ಳೆಯ ವರವನ್ನು ಹುಡುಕಿ ಅವಳ ಮದುವೆ ಮಾಡಿ ನನ್ನ ತಂಗಿ ಮಾವ ನಗು ನಗುತ್ತಿರಬೇಕಣ್ಣ, ನಗು ನಗುತ್ತಿರಬೇಕು.
ನಿನಗೆ ಗಾಳಿ ಬೀಸುವೆ ನನ್ನ ಬಂಗಾರ ನನ್ನ ಬಂಗಾರ ತಂದ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ ಸುಖ ಸಂತೋಷ ತುಂಬಿ ಮನ ಕುಣಿದಾಡಲಿ ಬಾಳು ಹಾಡಾಗಲಿ ಒಬ್ಬ ಚಲುವ ಮಾಲೆ ತರುವ ಕಾಡು ಕಟ್ಟಿ ಕೈಯ ಹಿಡುವ ನಾಗಸ್ವರದ ಜೋಡಿ ಜೊತೆಗೆ ತವರಿನಿಂದ ಹೂವು ಕೊಡುವೆ ನೀ ನಡೆಯುವ ದಾರಿಗೆ ನಾನು ಹೂವನ್ನು ಹಾಸುವೆನು ಸಾರೋಟದಲ್ಲಿ ಮೆರವಣಿಗೆ ನಾನು ಹರಸಿ ಹಾಡುವೆನು ತಂಗಿ ಹರಸಿ ಹಾಡುವೆನು ನನ್ನ ಬಂಗಾರ ತಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ ದೈವ ತಂದಂತವರ ನೀನು ಈ ಎನ್ನಗೆಂದು ದೈವ ತಂದಂತವರ ನೀನು ಈ ಎನ್ನಗೆಂದು ನನ್ನ ಬಂಗಾರ ತಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ ನಗೆ ಹಾಡಾಗಲಿ ನಗೆ ಹಾಡಾಗಲಿ. ಬನ್ನಿ ಅಣ್ಣ, ಇದರ ಸಂತೋಷಕ್ಕೆ ಸಿಹಿ ಅಡಿಗೆ ಮಾಡಿದ್ದೀನಿ, ಊಟ ಮಾಡುವರಂತೆ. ಆಯ್ತು ತಂಗಿ, ನಾನು ದೂರಿನಿಂದ ಬಂದಿದ್ದೇನೆ, ಹಸಿವೆ ಆಗಿದೆ. ಅಣ್ಣನಿಗೂ ನನಗೂ ನಡಿ ಅಣ್ಣ, ಹಸಿವೆ ತಡೆಯಲ್ಲ. ನಡಿ.